ನೀವು ಹೊಲಿಗೆ ಯಂತ್ರನ ಉಚಿತವಾಗಿ ಪಡ್ಕೊಬೇಕಾ ಹಾಗೂ ಇತರೆ ಸುಧಾರಿತ ಉಪಕರಣಗಳನ್ನು ಉಚಿತವಾಗಿ ಪಡ್ಕೊಬೇಕಾ ಫ್ರೀಯಾಗಿ ಪಡ್ಕೊಬೇಕಾ ಹಾಗಾದರೆ ನಿಮಗಿದೆ ಒಂದು ಸಿಹಿ ಸುದ್ದಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜನಕ್ಕೆ ಅನುಕೂಲ ಆಗೋದಕ್ಕೋಸ್ಕರ ತುಂಬಾ ಯೋಜನೆಗಳು ಬಿಡ್ತಾ ಇದ್ದಾರೆ ಅದರಲ್ಲಿ ತುಂಬ ಯೋಜನೆಗಳು ಫ್ರೀಯಾಗಿರುತ್ತೆ ಬಟ್ ಯಾವ ಯೋಜನೆಗಳು ಫ್ರೀಯಾಗಿದ್ದಾವೆ ಯಾವ ಯೋಜನೆಗಳು ಹೆಂಗೆ ಪಡ್ಕೊಬೇಕಂತ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಉಚಿತ ಯೋಜನೆಗಳಲ್ಲಿ ಈ ಉಚಿತ ಹೊಲಿಗೆ ಯಂತ್ರ ಯೋಜನೆ ಕೂಡ ಒಂದು ಸೊ ಉಚಿತ ಹೊಲಿಗೆ ಯಂತ್ರ ಯಾವ ಥರ ಪಡ್ಕೊಳ್ಳೋದು ಯಾರೆಲ್ಲ ಅರ್ಹರು ಅಪ್ಲಿಕೇಶನ್ ಹೆಂಗೆ ಹಾಕೋದು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಶ್ರೀ ಅಡ್ಡ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫರ್ದರ್ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಮ್ಮ ಸರ್ಕಾರ ಗ್ರಾಮೀಣ ಕುಶಲಕರ್ಮಿ ಹಾಗೂ ಗುಡಿ ಕೈಗಾರಿಕೆಯನ್ನು ಪ್ರೋತ್ಸಾಹಿಸೋದಕ್ಕೋಸ್ಕರ ಈ ಯೋಜನೆಯನ್ನು ರೂಪಿಸಿದ್ದಾರೆ ಅರ್ಹರು ಯಾರೆಲ್ಲ ಇರ್ತಾರೋ ಅವರು ಈ ಯೋಜನೆಗೆ ಅರ್ಜಿ ಸಬ್ಮಿಟ್ ಮಾಡ್ಬೋದು ಗ್ರಾಮೀಣ ಕುಶಲಕರ್ಮಿ ಹಾಗೂ ಗುಡಿ ಕೈಗಾರಿಕೆಯಲ್ಲಿ ತೊಡಗಿಕೊಂಡಿರುವವರು ಅಂತಂದರೆ ಇವಾಗ ಕಾರ್ಪೆಂಟರ್ ಆಗಿರ್ಬೋದು ಇಲ್ಲ ಟೈಲರ್ ಆಗಿರ್ಬೋದು ಇಲ್ಲ ದೋಬಿ ಕೆಲಸ ಮಾಡ್ತಾ ಇರೋರು ಇರ್ಬೋದು ಅವ್ರ ಕೆಲಸದಲ್ಲಿ ಪ್ರೊಫೆಷ್ನಲ್ಸ್ ಆಗಿರಬೇಕಾಗಿರುತ್ತೆ ಮತ್ತು ಗಾರೆ ಕೆಲಸ ಮಾಡ್ತಾ ಇರೋರು ಇರ್ಬೋದು ಇವ್ರಿಗೆಲ್ಲ ಅವ್ರ ಕಸುಬನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೋಸ್ಕರ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯವರು ಈ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ ಸೊ ಯಾರೆಲ್ಲ ಅರ್ಹರು ಇರ್ತಾರೋ ಅವರು ಆನ್ಲೈನ್ ಮುಖಾಂತರ ಅರ್ಜಿ ಸಬ್ಮಿಟ್ ಮಾಡ್ಬೋದು ನಾನು ಈ ವಿಡಿಯೋದಲ್ಲಿ ಸರ್ಕಾರ ಕೊಡ್ತಾ ಇರೋ ಒಂದು ಮೂರು ಯೋಜನೆ ಬಗ್ಗೆ ಹೇಳ್ತೀನಿ ಫಸ್ಟ್ ಯೋಜನೆ ಬಂದುಬಿಟ್ಟು ಕುಶಲಕರ್ಮಿಗಳಿಗೆ ಉಚಿತವಾಗಿ ಸುಧಾರಿತ ಸಲಕರಣೆ ಅಂತ ಹೊಲಿಗೆ ಯಂತ್ರ ಸ್ಕೀಮ್ ಅಂತ ಹೇಳ್ತೀವಿ ಇಲ್ಲಿ ವೃತ್ತಿಪರ ಕುಶಲಕರ್ಮಿಗಳು ಯಾರು ಇರ್ತಾರೋ ಫಾರ್ ಎಕ್ಸಾಂಪಲ್ ಮರ ಕೆಲಸ ಮಾಡ್ತಾ ಇರ್ಬೋದು ಅಂದರೆ ಕಾರ್ಪೆಂಟ್ರಿ ದೋಬಿ ಕೆಲಸ ಗಾರೆ ಕೆಲಸ ಕಮ್ಮಾರಿಕೆ ಮತ್ತು ಕ್ಷೌರಿಕ ಈ ಥರ ಮತ್ತು ಟೈಲರ್ಸು ಸೊ ಇಂಥವ್ರಿಗೆಲ್ಲ ಉಚಿತವಾಗಿ ಸುಧಾರಿತ ಉಪಕರಣ ಸರಬರಾಜು ಯೋಜನೆ ಅಡಿಯಲ್ಲಿ ಅವರ ವೃತ್ತಿಗೆ ತಕ್ಕಂಗೆ ವೃತ್ತಿಯ ಉಪಕರಣಗಳನ್ನು ಪಡೆಯೋದಕ್ಕೆ ಯಾರೆಲ್ಲ ಅರ್ಹರಿರ್ತಾರೋ ಅವರು ಅಪ್ಲಿಕೇಶನ್ ಹಾಕ್ಬೋದು ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ನೋಡೋಣ ಬನ್ನಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಅದು JPG ಫಾರ್ಮೆಟಲ್ಲಿ ಇರಬೇಕಾಗುತ್ತೆ ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ PDF ಫಾರ್ಮೆಟಲ್ಲಿ ಮತ್ತು ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಅಂದರೆ ಟೈಲರ್ಸ್ ಯಾರು ಇರ್ತಾರೋ ಅವರು ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಇರುತ್ತೆ ಅದು PDF ಫಾರ್ಮೆಟಲ್ಲಿ ಇರಬೇಕಾಗುತ್ತೆ ಮತ್ತು ರೇಷನ್ ಕಾರ್ಡ್ ಅಥವಾ ವೋಟರ್ ID ಬೇಕಾಗುತ್ತೆ ಮತ್ತು ಈ ಮರ ಕೆಲಸ ಅಂದರೆ ಕಾರ್ಪೆಂಟ್ರಿ ಆಗಿರ್ಬೋದು ಗಾರೆ ಕೆಲಸ ಮಾಡ್ತಾ ಇರ್ಬೋದು ಆಗಿರ್ಬೋದು ದೋಬಿ ಕೆಲಸ ಈ ಥರ ಕಸುಬ್ನವ್ರು ಯಾರು ಇರ್ತಾರೋ ಅವರು ಆಯಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರಿಂದ ದೃಢೀಕರಣ ಪತ್ರ ಅಂದರೆ ಅವರು ಆ ಪರ್ಟಿಕ್ಯುಲರ್ ಕಸುಬ್ನವರೇ ಅಂತ ದೃಢೀಕರಣ ಪತ್ರ ತೊಗೊಬೇಕಾಗುತ್ತೆ ಇಲ್ಲ ಅಂತಂದರೆ ಕಾರ್ಮಿಕ ಇಲಾಖೆಯಿಂದ ವಿತರಿಸಿದ ಕುಶಲಕರ್ಮಿ ಗುರುತಿನ ಚೀಟಿ ಪ್ರತಿಯನ್ನು PDF ಫಾರ್ಮೆಟಲ್ಲಿ ಕೊಡಬೇಕಾಗತ್ತೆ ಎರಡನೇ ಯೋಜನೆ ಬಂದು ಜಿಲ್ಲಾ ಉದ್ಯಮ ಬಂಡವಾಳ ಹೂಡಿಕೆ ಅಂತ ಗ್ರಾಮೀಣ ಪ್ರದೇಶದಲ್ಲಿ ಕುಶಲಕರ್ಮಿಗಳು ಯಾರು ಇರ್ತಾರೋ ಅವ್ರಿಗೆ ಬಂಡವಾಳ ಹೂಡಿಕೆ ಸಹಾಯಧನ ಯೋಜನೆಯಡಿ ಸಹಾಯಧನ ಕೊಡ್ತಾರೆ ಸೊ ಅದನ್ನು ಪಡೆಯೋದಕ್ಕೆ ಇಲ್ಲಿ ಕೆಳಗಡೆ ಇರೋ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಿಗದಿತ ನಮೂನೆಯಲ್ಲಿ ಬ್ಯಾಂಕ್ನಿಂದ ಸಾಲ ಮಂಜೂರಾತಿ ಬಿಡುಗಡೆಯಾಗಿರುವ ಪತ್ರ ಮೂರನೇ ಯೋಜನೆ ಬಂದುಬಿಟ್ಟು ಕುಶಲಕರ್ಮಿಗಳಿಗೆ ಬಡ್ಡಿ ಸಹಾಯಧನ ಅಂತ ಕುಶಲಕರ್ಮಿಗಳು ಯಾರಿರ್ತಾರೋ ಅವ್ರಿಗೆ ಬಡ್ಡಿ ಸಹಾಯಧನ ಯೋಜನೆಯಡಿ ಸಹಾಯಧನ ಕೊಡ್ತಾರಂತೆ ಸೊ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕೆಳಗಡೆ ಇದೆ ನೋಡಿ ಈ ಯೋಜನೆಗಳ ಬಗ್ಗೆ ನೀವು ಒಂದ್ಸಲ ಎಲ್ಲ ಇನ್ಕ್ವೈರಿ ಮಾಡಿ ಪೂರ್ತಿ ಮಾಹಿತಿಗೋಸ್ಕರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಮ ತಾಲೂಕಿನ ಕೈಗಾರಿಕಾ ವಿಸ್ತರಣಾಧಿಕಾರಿಗಳು ಅಥವಾ ಉಪನಿರ್ದೇಶಕರ ಕಚೇರಿ ಅಲ್ಲೋಗಿ ಭೇಟಿ ನೀಡಿ ಒಂದ್ಸಲ ಎನ್ಕ್ವೈರಿ ಮಾಡ್ಬೋದು ಇಲ್ಲಾಂತಂದರೆ ಗ್ರಾಮೀಣ ಕೈಗಾರಿಕೆಗಳು ಅಂತ ಇರುತ್ತೆ ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡ್ಬೋದು ಡೀಟೇಲ್ಡಾಗಿ ಎನ್ಕ್ವೈರಿ ಮಾಡಿ ಅವರು ಕೂಡ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತಾರೆ ಮತ್ತು ಇನ್ನೊಂದೇನಪ್ಪ ಅಂತಂದರೆ ಚಿಕ್ಕಮಗಳೂರು ಮೈಸೂರು ಮಂಡ್ಯ ತುಮಕೂರು ಈ ಜಿಲ್ಲೆಗಳಿಗೆ ಮಾತ್ರ ಇವಾಗ ಸದ್ಯಕ್ಕೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇದೆ ಇನ್ನು ಮಿಕ್ಕಿರೋ ಜಿಲ್ಲೆಗಳು ಏನಿದೆಯೋ ಅವ್ರಿಗಿನ್ನ ಅರ್ಜಿ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಹತ್ರದಲ್ಲೇ ಬರ್ಬೋದು ಗೊತ್ತಾದರೆ ನಾನು ತಿಳಿಸ್ತೀನಿ ನೀವು ಒಂದ್ಸಲ ಬೇರೆ ಜಿಲ್ಲೆಯವರು ಯಾರು ಇರ್ತಾರೋ ಈ ಮೇಲೆ ಕಾಣಿಸ್ತಾ ಇರೋ ಜಿಲ್ಲೆಗಳು ಬಿಟ್ಟು ಅವರು ಕೂಡ ನಾನು ಆವಾಗಲೇ ಹೇಳ್ದಂಗೆ ಉಪನಿರ್ದೇಶಕರ ಕಚೇರಿ ಇಲ್ಲಾಂತಂದರೆ ಗ್ರಾಮೀಣ ಕೈಗಾರಿಕೆಗಳು ಆ ಕಚೇರಿಗೆ ಹೋಗಿ ಎನ್ಕ್ವೈರಿ ಮಾಡಿ ಇನ್ ಕೇಸ್ ಏನಾದರೂ ಆ ಥರ ಆಪ್ಷನ್ ಇದ್ದರೆ ಯಾರು ಯಾರು ಇರ್ತಾರೋ ಅವರೆಲ್ಲ ಸಬ್ಮಿಟ್ ಮಾಡ್ಬೋದು ಅರ್ಜಿನ ಒಂದ್ಸಲ ಎನ್ಕ್ವೈರಿ ಮಾಡಿ ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಾದರೆ ಬೇರೆಯವ್ರಿಗೆಲ್ಲ ಹೇಳಿ ಮತ್ತು ಈ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನನಗೂ ಕೂಡ ಗೊತ್ತಾಗುತ್ತೆ ಸೊ ಅವಾಗ ನಾನು ಇನ್ನೊಂದು ವಿಡಿಯೋ ಕೂಡ ಮಾಡ್ಬೋದು ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ತಿಳ್ಕೊಂಡು ಮತ್ತು ಇನ್ನೊಂದು
ಲಾಸ್ಟ್ ಡೇಟು ಚಿಕ್ಕಮಗಳೂರು ಆಗಿರ್ಬೋದು, ಮೈಸೂರು ಜಿಲ್ಲೆ, ಮಂಡ್ಯ, ತುಮಕೂರಲ್ಲಿ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ಇಲ್ಲಿ ನೋಡ್ಬೋದು. ಚಿಕ್ಕಮಗಳೂರಲ್ಲಿ 15 ಸೆಪ್ಟೆಂಬರು, ಮತ್ತು ಮೈಸೂರಲ್ಲಿ 4th ಸೆಪ್ಟೆಂಬರು, ಮಂಡ್ಯ ಜಿಲ್ಲೆಯಲ್ಲಿ ಅಕ್ಟೋಬರ್ 10th ವರೆಗೂ ಟೈಮ್ ಇದೆ, ಮತ್ತು ತುಮಕೂರಲ್ಲಿ ಈ ಮಂತ್ ಆಗಸ್ಟ್ 31st ಒಳಗಡೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಈ ಜಿಲ್ಲೆಗಳಲ್ಲಿ ಯಾರ್ಯಾರು ಇರ್ತಾರೋ ಅವರು ಒಂದು ಸಲ ಎನ್ಕ್ವೈರಿ ಮಾಡಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ಮತ್ತು ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. ಈ 4 ಜಿಲ್ಲೆಯವರು, ಚಿಕ್ಕಮಗಳೂರು, ಮೈಸೂರು, ಮಂಡ್ಯ, ತುಮಕೂರು ಜಿಲ್ಲೆಯವರು, ಆನ್ಲೈನಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಹೋಗಿ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಈ ವಿಡಿಯೋ ಕೆಳಗಡೆ ಈ ಥರ ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಈ ಥರ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಇನ್ ಕೇಸ್ ಏನಾದ್ರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಥರ ಸಬ್ಸ್ಕ್ರೈಬ್ಡ್ ಅಂತ ಬರುತ್ತೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಕೆಳಗಡೆ ಲೈಕ್ ಬಟನ್ ಇರುತ್ತೆ, ಲೈಕ್ ಮಾಡಿ ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡಿ ಸಪೋರ್ಟ್ ಮಾಡೋದ್ರಿಂದ ಯೂಟ್ಯೂಬ್ ಈ ವಿಡಿಯೋನ ತುಂಬ ಜನಕ್ಕೆ ತೋರಿಸುತ್ತೆ, ಮತ್ತು ತುಂಬ ಜನಕ್ಕೆ ಅನುಕೂಲ ಆಗುತ್ತೆ, ಮತ್ತು ನನಗೆ ಕೂಡ ಅನುಕೂಲ ಆಗುತ್ತೆ, ನೆಕ್ಸ್ಟ್ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ. ಸೊ ಲೈಕ್ ಮಾಡಿ ಸಪೋರ್ಟ್ ಮಾಡಿ.